ವಚನಕ್ಕೆ ಆಗಿರ್ಬೋದು, ವೇದಕ್ಕೆ ಆಗಿರ್ಬೋದು, ಸಾಕಷ್ಟು ಸಿನಿಮಾಗಳಿಗೆ ಅರ್ಜುನ್ ಸರ್ ಅವರು ಮ್ಯೂಸಿಕ್ನ ನೀಡಿದ್ದಾರೆ. ಆ ಅಂಶವನ್ನ ನೀವು ಮನಸ್ಸಲ್ಲಿ ಇಟ್ಕೊಂಡಿಲ್ಲ, ಅರ್ಜುನ್ ಸರ್ ಅವರು ಏನೋ ಒಳ್ಳೆ ಸಿನಿಮಾ ಮಾಡ್ತಾರೆ ಅಂತ ಅನ್ಸ್ತಾ, ಅಥವಾ ಅವರ ಈ ಪ್ರಿಪರೇಷನ್ ನಿಮ್ಮನ್ನ ತುಂಬಾ ಇಂಪ್ರೆಸ್ ಮಾಡಿ ಸಿನಿಮಾ ನನಗೆ ಒಪ್ಕೊಂಡು? ಇಲ್ಲ, ಅರ್ಜುನ್ ಜನ ಹೇಳ್ಬೇಕಂದ್ರೆ ನಾನು ಎಕ್ಕೆ ಇಷ್ಟು ಪಟ್ಟು ಬುದ್ಧಿ ಸಾಧ್ಯ, ಯಾಕಂದ್ರೆ ಮ್ಯೂಸಿಕ್ ಅಲ್ಲಿ ಅಂದ್ರೆ ನಿಮ್ ಜೊತೆ ತಮಾಷೆ ಮಾಡಿ ನೋಡ್ತಾ ಇದ್ದಾರೆ, ಯಾಕಂದ್ರೆ ಸಾರಿ ಮಾಡ ನನ್ನ ಪ್ರಕಾರ ಈ ಸಿನಿಮಾದಿಂದ ಇಂಡಿಯಾದಲ್ಲಿ ಸೋಕಾಲ್ ಎಷ್ಟು ಒಳ್ಳೆ ಡ್ಯಾನ್ಸ್ ಆ ತರ ಒಂದು ಸ್ಥಾನದಲ್ಲಿ ಅವರು ಸೇರ್ತಾರೆ ಅಂತ. ಇದು ಸತ್ಯವಾಗ ನಾವು ಮಾಡ್ತೀವಿ ಅಂತ ಬೇಸಿಕ್ ಆಗಿ ಪಾತ್ರ ಯಾರು ಸಿಕ್ಕಿದ್ರೆ ನಿಜವಾಗ ಪುಣ್ಯ ಮಾಡಿದ್ರು, ನಾನು ನಿಜವಾಗ ಪುಣ್ಯ ಮಾಡಿದ್ದೀನಿ ಇಷ್ಟಪಡ್ತೀನಿ ಪಾತ್ರ ಮಾಡಿ ಬ್ಯೂಟಿಫುಲ್. ಯಾಕಂದ್ರೆ ಇದು ಶೇರ್ ನಾಟ್ ಓನ್ಲಿ ನಾವು ಬರೀ ನಾವೊಬ್ಬರೇ ಮಾಡೋದಲ್ಲ, ಸ್ಕ್ರೀನ್ ಸ್ಪೇಸ್ ನ ಶೇರ್ ಮಾಡ್ಬೇಕಂದ್ರೆ ಯಾರ ಜೊತೆ ಏನ್ ಮಾಡ್ತಾರೆ. ರಾಜ್ವೀ ಶೆಟ್ಟಿ ಸಿನಿಮಾ ನೋಡಿದಾಗ ನಾನು ಬಹಳ ಹ್ಯಾಪಿ ಆಗಿದೆ, ಸಿಂಪಲ್ ಆಗಿರುತ್ತೆ ಆದ್ರೆ ವ್ಯಾಲ್ಯೂಬಲ್ ಆಗಿರುತ್ತೆ ಅವ್ರ ಸಿನಿಮಾ, ಅಷ್ಟು ಅದ್ಭುತವಾಗಿ ಮಾಡ್ತಾರೆ ರಾಜ್ವೀ ಶೆಟ್ಟಿ. ಅವ್ರು ಉಪೇಂದ್ರ ಬಗ್ಗೆ ಗೊತ್ತೇ ಗೊತ್ತು, ಬ್ರೈನ್ ಯಾವಾಗಲೂ ತರ ಕಲಿಸ್ತಾ ಇರ್ತಾರೆ ಅವ್ರ ಜೊತೆ ಮಾಡ್ಬೇಕಂದ್ರೆ ನಾವು ಹುಷಾರ ಮಾಡ್ಬೇಕಂದ್ರೆ ಕಣ್ಣಿಗೆ ನಡ್ತಾ ಇರ್ತಾರೆ, ನಾವು ಈಗ ಓಡ್ಬೇಕಾಗ್ತಾರೆ, ಅದು ಒಂದು ಚಾಲೆಂಜಿಂಗ್ ಫ್ಯಾಕ್ಟರ್. ಅಂಡ್ ಇಟ್ಸ್ ಅಮೇಝಿಂಗ್ ಥಿಂಗ್ ಅಂಡ್ ದಿಸ್ ಫಿಲಮ್ ನಿಮ್ಮೆಲ್ರಿಗೂ ಒಂದು ಸರ್ಪ್ರೈಸ್ ಪ್ಯಾಕೇಜ್ ಆಗಿ ಸೂಪರ್ ಹಿಟ್ ಫಿಲಮ್ ಆಗುತ್ತೆ, ಯಾವ ಸಂದೇಹ ಇಲ್ಲ ಅಂತ ನಾನು ಹೇಳಕ್ಕೆ ಧೈರ್ಯವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ.